ವಿಜಯಲಕ್ಷ್ಮಿ ವೆಟ್ ಗ್ರೈಂಡರ್ನಲ್ಲಿ ಎಷ್ಟು ಮಾಡೆಲ್ಸ್ ಇದೆ ಅಂತ ಒಂದು ನಾವು ನೋಡೋಣ. 0.5 ಲೀಟರ್ ಮಸಾಲಾ ಕ್ಯೂಟ್ ಗ್ರೈಂಡರ್ MRP 6235 ಫಾಸ್ಟೆಸ್ಟ್ ಮೂವಿಂಗ್ ಮಾಡೆಲ್. ವಿಜಯಲಕ್ಷ್ಮಿ ಆ್ಯಂಡಿ ಮಾಡೆಲ್ MRP 7495 1.25 ಲೀಟರ್ ಟೇಬಲ್ ಟಾಪ್. ಮುದ್ರಾ ಪ್ಲಸ್ 2 ಲೀಟರ್ MRP 7275 ಟೇಬಲ್ ಟಾಪ್ 2 ಲೀಟರ್ ಕೆಪಾಸಿಟಿ ಇರೋದು. ನೆಕ್ಸ್ಟು ವಿಕ್ಟರ್ ಮಾಡೆಲ್ 7675 MRP 2 ಲೀಟರ್ ಕೆಪಾಸಿಟಿ ಇರೋದು. ಸುಪ್ರೀಮ್ 2 ಲೀಟರ್ ಸೂಪರ್ ಪ್ರಾಡಕ್ಟ್, ಚೆನ್ನಾಗಿರುತ್ತೆ ಪ್ರಾಡಕ್ಟ್, 2 ಲೀಟರ್ ಕೆಪಾಸಿಟಿ ಟೇಬಲ್ ಟಾಪ್ ವೆಟ್ ಗ್ರೈಂಡರ್. ನೆಕ್ಸ್ಟ್ ನಾವು ನೋಡೋದು ಎಲ್ಲ ಟಿಲ್ಟಿಂಗ್ ವೆಟ್ ಗ್ರೈಂಡರ್. ಸ್ಲೀಕ್ ಪ್ಲಸ್ 1.5 ಲೀಟರ್ MRP 9495. ಸ್ಮಾರ್ಟ್ ಮಾಡೆಲ್ 2 ಲೀಟರ್ ಟಿಲ್ಟಿಂಗ್ ವೆಟ್ ಗ್ರೈಂಡರ್ MRP 8995. ಟೈಕೂನ್ ಪ್ಲಸ್ 3 ಲೀಟರ್ 12995 ಎಲ್ಲ ಮಾಡೆಲ್ಗೂ 20% ಡಿಸ್ಕೌಂಟ್ ಬರುತ್ತೆ. ದಿವಾಲಿ ಎಕ್ಸ್ಚೇಂಜ್ ಆಫರ್ ನಿಮಗೆ ಅಪ್ ಟು 40% ಎಕ್ಸ್ಚೇಂಜ್ ಬರುತ್ತೆ. ಇಲ್ಲೇ ಬಂದು ತೊಗೊಂಡ್ರೆ ನಿಮಗೆ 40% ಸಿಗುತ್ತೆ. ಪ್ರಾಡಕ್ಟ್ ಬಗ್ಗೆ ಡೀಟೇಲ್ ಇನ್ಫಾರ್ಮೇಷನ್ ಇನ್ನೊಂದು ವೀಡಿಯೋನಲ್ಲಿ ಹೇಳ್ತೀನಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್ ಅವರ್ ವಿಡಿಯೋ.